ನಾಳೆಯಿಂದ ಸಿಎಂ ಬೊಮ್ಮಾಯಿ ಭರ್ಜರಿ ರೋಡ್ ಶೋ ನಡೆಸಲಿದ್ದಾರೆ ರೋಡ್ ಶೋ ಮೂಲಕ ಮತ ಬೇಟೆಗೆ ಇಳಿಯಲಿದ್ದಾರೆ ಸಿಎಂ ಬೊಮ್ಮಾಯಿ ನಾಳೆ ಒಂದೇ ದಿನ 11 ಕ್ಷೇತ್ರಗಳಲ್ಲಿ ಸಿಎಂ ರೋಡ್ ಶೋ ನಾಳೆಯಿಂದ ಸಿಎಂ ಬಸವರಾಜ ಬೊಮ್ಮಾಯಿ ರೋಡ್ ಶೋ ಮೂಲಕ ಮತ ಬೇಟೆಗೆ ಇಳಿದ ಸಿಎಂ ಬೊಮ್ಮಾಯಿ ನಾಳೆ ಒಂದೇ ದಿನ 11 ಕ್ಷೇತ್ರಗಳಲ್ಲಿ ಸಿಎಂ ರೋಡ್ ಶೋ ನಡೆಸಲಿದ್ದಾರೆ ಮೊದಲಿಗೆ ಬಸವೇಶ್ವರರ ಪುತ್ಥಳಿಗೆ ಮಾಲಾರ್ಪಣೆ ಮಾಡಿ ತಮ್ಮ ಪ್ರಚಾರವನ್ನು ಆರಂಭಿಸುತ್ತಾರೆ ಯಲಹಂಕದಿಂದ ರೋಡ್ ಶೋ ಆರಂಭಗೊಳ್ಳುತ್ತೆ ಚಿಕ್ಕಮಗಳೂರಿನಲ್ಲಿ ಅಂತ್ಯ ಆಗುತ್ತೆ ಬೆಳಗ್ಗೆಯಿಂದ ರಾತ್ರಿಯವರೆಗೆ ಪ್ರಚಾರ ನಡೆಸಲಿದ್ದಾರೆ ಸಿಎಂ ಬೊಮ್ಮಾಯಿ ಯಲಹಂಕದಿಂದ ನಾಳೆ ಸಿಎಂ ರೋಡ್ ಶೋ ಆರಂಭ ದೊಡ್ಡಬಳ್ಳಾಪುರ ನೆಲಮಂಗಲ ತುಮಕೂರು ಗ್ರಾಮಾಂತರ ಗುಬ್ಬಿ ತಿಪಟೂರು ಅರಸೀಕೆರೆ ಕಡೂರು ಚಿಕ್ಕಮಗಳೂರಿನಲ್ಲಿ ಸಿಎಂ ಕ್ಯಾಂಪೇನ್ ಮಾಡಲಿದ್ದಾರೆ ನಾಳೆಯಿಂದ ಸಿಎಂ ಬಸವರಾಜ ಬೊಮ್ಮಾಯಿ ರೋಡ್ ಶೋ ಇರುತ್ತೆ ರೋಡ್ ಶೋ ಮೂಲಕ ಮತ ಬೇಟೆಗೆ ಇಳಿದಿದ್ದಾರೆ ಬೊಮ್ಮಾಯಿ ಜಯವಾಹಿನಿ ಹೆಸರಿನಲ್ಲಿ ಸಿಎಂ ರೋಡ್ ಶೋ ಜಯವಾಹಿನಿ ಸಿಎಂ ರೋಡ್ ಶೋ ನಡೆಸುವ ಹೆಸರು ಜಯವಾಹಿನಿ ಯಲಹಂಕ 17 ಕಿಲೋಮೀಟರ್ ರೋಡ್ ಶೋ ಮತ್ತು ಸಾರ್ವಜನಿಕ ಸಭೆ ಇರುತ್ತೆ ದೊಡ್ಡಬಳ್ಳಾಪುರದಲ್ಲಿ 27 ಕಿಲೋಮೀಟರ್ ರೋಡ್ ಶೋ ಹಾಗೂ ಸಾರ್ವಜನಿಕ ಸಭೆ ನೆಲಮಂಗಲ 31 ಕಿಲೋಮೀಟರ್ ರೋಡ್ ಶೋ ಸಾರ್ವಜನಿಕ ಸಭೆ ದಾಬಸಪೇಟೆಯಲ್ಲಿ 22 ಕಿಲೋಮೀಟರ್ ರೋಡ್ ಶೋ ನಡೆಸುತ್ತಾರೆ ಜೊತೆಗೆ ಸಾರ್ವಜನಿಕ ಸಭೆ ಇರುತ್ತೆ ತುಮಕೂರು ಗ್ರಾಮಾಂತರ 25 ಕಿಲೋಮೀಟರ್ ರೋಡ್ ಶೋ ಇರುತ್ತೆ ತುಮಕೂರು ನಗರ 6 ಕಿಲೋಮೀಟರ್ ರೋಡ್ ಶೋ ಹಾಗೂ ಸಾರ್ವಜನಿಕ ಸಭೆ ಗುಬ್ಬಿ 20 ಕಿಲೋಮೀಟರ್ ರೋಡ್ ಶೋ ಮತ್ತು ಸಾರ್ವಜನಿಕ ಸಭೆ ತಿಪಟೂರಿನಲ್ಲಿ 21 ಕಿಲೋಮೀಟರ್ ರೋಡ್ ಶೋ ನಡೆಸುತ್ತಾರೆ ಸಾರ್ವಜನಿಕ ಸಭೆ ಕೂಡ ನಡೆಯುತ್ತೆ ಅರಸೀಕೆರೆಯಲ್ಲಿ 27 ಕಿಲೋಮೀಟರ್ ರೋಡ್ ಶೋ ಹಾಗೂ ಸಾರ್ವಜನಿಕ ಸಭೆ ಕಡೂರಿನಲ್ಲಿ 23 ಕಿಲೋಮೀಟರ್ ರೋಡ್ ಶೋ ಹಾಗೂ ಸಾರ್ವಜನಿಕ ಸಭೆ ನಾಳೆಯಿಂದ ಬಿಜೆಪಿ ಅಭ್ಯರ್ಥಿಗಳ ಪರ ಸಿಎಂ ಬೊಮ್ಮಾಯಿ ಕ್ಯಾಂಪೇನ್ ಮಾಡುತ್ತಾರೆ ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಶರತ್ ಇದೀಗ ನಮ್ಮ ಜೊತೆ ನೇರ ಸಂಪರ್ಕದಲ್ಲಿದ್ದಾರೆ ಶರತ್ ನಾಳೆಯಿಂದ ಮುಖ್ಯಮಂತ್ರಿಗಳ ರೋಡ್ ಶೋ ಹಾಗೂ ಸಾರ್ವಜನಿಕ ಸಭೆ ಆರಂಭಗೊಳ್ಳತಾ ಇರುವಂತದ್ದು ನಾಳಿನ ಪ್ಲಾನ್ ಗಳು ಏನೇನಾಗಿವೆ ಅಪ್ಡೇಟ್ಸ್ ಕೊಡೋದಾದ್ರೆ ವಿಣಾ ಮುಂದಿನ ಬಾರಿ ರಾಜ್ಯದಲ್ಲಿ ಬಿಜೆಪಿ ಸರ್ಕಾರ ತರಲೇಬೇಕು ಅಂತ ಬಿಜೆಪಿ ಗಾಗ್ಲೇ ಸಾಕಷ್ಟು ಸ್ಟ್ರಾಟಜಿ ಮಾಡ್ತಾ ಇದೆ ಅದಲ್ಲ ಮೊದಲ ಭಾಗವಾಗಿ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಅವರು ರಾಜ್ಯಾದ್ಯಂತ ನಾಲ್ಕು ಹಂತಗಳಲ್ಲಿ ಪ್ರಚಾರ ಮಾಡಿದ್ದಾರೆ ಅದರ ಮೊದಲ ಭಾಗವಾಗಿ ನಾಳೆಯಿಂದ ಸುಮಾರು 5 ಜಿಲ್ಲೆಗಳು 13 ಭಾಗಗಳ ಸೇರಿದಂತೆ 11 ವಿಧಾನಸಭಾ ಕ್ಷೇತ್ರಗಳಲ್ಲಿ ಸ್ವತಃ ಬೊಮ್ಮಾಯಿ ಅವರು ರೋಡ್ ಶೋ ಮಾಡ್ತಾರೆ ಕೆಲವು ಕಡೆ ಸಾರ್ವಜನಿಕ ಸಭೆಯನ್ನು ಮಾಡ್ತಾರೆ ಅದಕ್ಕಾಗಿ ಅವರು ಜಯವಾಹಿನಿ ಅಂತ ಕೂಡ ಹೆಸರನ್ನು ಇಟ್ಕೊಂಡಿದ್ದಾರೆ ನಾಳೆ ಬೆಳಗ್ಗೆ ಮೊದಲಿಗೆ ಬಸವ ಜಯಂತಿ ಆಗಿರೋದ್ರಿಂದ ಬಸವಣ್ಣನವರಿಗೆ ಮಾಲಾರ್ಪಣೆ ಮಾಡಿ ಯಲಹಂಕ ವಿಧಾನಸಭಾ ಕ್ಷೇತ್ರದಿಂದ ಬೆಳಗ್ಗೆ ಆರಂಭಗೊಂಡು ಸಂಜೆ ಚಿಕ್ಕಮಗಳೂರು ಅಂದರೆ ತಡರಾತ್ರಿವರೆಗೂ ಕೂಡ ಆ ರೋಡ್ ಶೋ ಮುಂದುವರಿಯುತ್ತೆ ಸುಮಾರು 11 ವಿಧಾನಸಭಾ ಕ್ಷೇತ್ರಗಳಲ್ಲಿ ಬಿಜೆಪಿ ಅಭ್ಯರ್ಥಿಗಳ ಪರ ಪ್ರಚಾರವನ್ನು ಮಾಡ್ತಾರೆ ಚಿಕ್ಕಮಗಳೂರಲ್ಲಿ ಇವತ್ತು ಎಂಡ್ ಆಗುತ್ತೆ ಕೇವಲ ನಾಳೆ ಮಾತ್ರ ಅಲ್ಲ ನಾಳೆ ಮೊದಲ ಭಾಗವಾಗಿ ಬೆಂಗಳೂರು ಭಾಗವಾಗಿ ಆರಂಭಗೊಳ್ತಾ ಇದೆ ಅಷ್ಟೇ ಉಳಿದಂತೆ ರಾಜ್ಯಾದ್ಯಂತ ನಾಲ್ಕು ಹಂತ ಒಂದು ಬೆಂಗಳೂರು ಭಾಗ ಮೈಸೂರು ಭಾಗ ಕಲಬುರಗಿ ಹಾಗೂ ಬೆಳಗಾವಿ ಭಾಗಗಳಲ್ಲೂ ಕೂಡ ಈ ಜಯವಾಹಿನಿ ಸಂಚಾರ ಮಾಡ್ತಾರೆ ಅದರಲ್ಲಿ ಪ್ರಮುಖವಾಗಿ ಬಸವರಾಜ ಬೊಮ್ಮಾಯಿ ಅವರೇ ಆ ರೋಡ್ ಶೋನ ಮುಂದುವರಿಸ್ತಾರೆ ಆ ರೋಡ್ ಶೋನಲ್ಲಿ ಆ ಸ್ಥಳೀಯ ನಾಯಕರು ಸ್ಥಳೀಯ ಅಭ್ಯರ್ಥಿಗಳು ಹಾಗೆ ಕೇಂದ್ರ ನಾಯಕರು ಕೂಡ ರೋಡ್ ಶೋ ಮಧ್ಯೆ ಜಾಯ್ನ್ ಆಗ್ತಾರೆ ಅಂತ ಹೇಳಲಾಗ್ತಿದೆ ಈ ಎಲ್ಲ ಪ್ಲಾನ್ ಕೂಡ ಬಿಜೆಪಿ ಈಗಾಗಲೇ ಪ್ಲಾನ್ ಆಫ್ ಅಟ್ರಾಕ್ಷನ್ ರೆಡಿ ಮಾಡಿಕೊಂಡಿದೆ ಅದರ ಮೊದಲ ಭಾಗವಾಗಿ ನಾಳೆಯಿಂದ ಆರಂಭವಾಗ್ತಾ ಇದೆ ಈಗಾಗಲೇ ಅದರ ವಾಹನ ಕೂಡ ರೆಡಿಯಾಗಿರುವಂಥದ್ದು ಜಯವಾಹಿನಿ ಅಂತ ಅದಕ್ಕೆ ಹೆಸರಿಟ್ಟಿದ್ದಾರೆ ನಾಳೆಯಿಂದ ಆರಂಭಗೊಂಡು ನಾಲ್ಕು ಹಂತದಲ್ಲಿ ರಾಜ್ಯಾದ್ಯಂತ ವಾಹನ ಸಂಚಾರ ಮಾಡುತ್ತೆ ಒಟ್ಟಾರೆ ಸಿಎಂ ಬೊಮ್ಮಾಯಿ ಅವರ ಮೂಲಕ ಬಿಜೆಪಿ ಅಭ್ಯರ್ಥಿನ ಗೆಲ್ಲಿಸಬೇಕು ಅನ್ನೋದು ಕಾರಣಕ್ಕಾಗಿ ಈ ರೀತಿಯಾದಂಥ ಒಂದಿಷ್ಟು ಮತಬೇಟೆ ಈ ರೀತಿಯಾದಂಥ ಪ್ಲ್ಯಾನ್ ಮಾಡ್ಕೊಂಡಿದ್ದೆ
ಉಳಿದಂತೆ ಬಿಜೆಪಿ ಕೂಡ ಕೇಂದ್ರದ ನಾಯಕರನ್ನ ರಾಜ್ಯಕ್ಕೆ ಕರೆಸಿಯೂ ಕೂಡ ಒಂದಿಷ್ಟು ಪ್ರಚಾರದ ಪ್ಲಾನ್ ಹಾಕೊಂಡಿದೆ. ಅದಕ್ಕೂ ಮೊದಲೇ ಸಿಎಂ ಬೊಮ್ಮಾಯಿಂದನೂ ಕೂಡ ವಿವಿಧ ನಾಲ್ಕು ಭಾಗಗಳಲ್ಲಿ ರಾಜ್ಯಾದ್ಯಂತ ನಾಲ್ಕು ಹಂತಗಳಲ್ಲಿ ಅವರ ಮುಂದಾಳತ್ವದಲ್ಲಿ ಒಂದು ರೋಡ್ ಶೋ ಮಾಡಿ ಮತಬೇಟೆ ಮಾಡ್ತಾ ಇದೆ. ನಾಳೆ ರೋಡ್ ಶೋಗೆ ಎಲ್ಲ ರೀತಿಯಾದಂತ ಸಿದ್ಧತೆಯನ್ನು ಮಾಡ್ಕೊಳ್ಳಲಾಗಿದೆ. ನಮ್ಮ ಬೆಂಗಳೂರು ಭಾಗದಿಂದ ಅದರಲ್ಲಿ ಯಲಹಂಕದಿಂದ ಆರಂಭಗೊಂಡು ಚಿಕ್ಕಮಗಳೂರುವರೆಗೂ ರಾತ್ರಿ ಆ ರೋಡ್ ಶೋ ಪ್ರಯಾಣಿಸುತ್ತೆ. ಉಳಿದಂತೆ ಈ ರೋಡ್ ಶೋ ಮೊದಲು ಬೆಂಗಳೂರು ಮುಗಿತಾ ಇದ್ದ ಹಾಗೆ ತದನಂತರ ಮೈಸೂರು, ಬೆಳಗಾವಿ ಮತ್ತೆ ಕಲಬುರಗಿ ಭಾಗಗಳಲ್ಲೂ ಕೂಡ ಈ ರೋಡ್ ಶೋ ಮುಂದುವರಿಯುತ್ತೆ. ವೀಣಾ, ಇದು ಕೇವಲ ಆರಂಭ, ಇದು ಒಂದು ಸ್ಟ್ರಾಟಜಿ ಮಾತ್ರ. ಉಳಿದಂತೆ ಕೇಂದ್ರ ನಾಯಕರುಗಳು ಕೂಡ ರಾಜ್ಯಕ್ಕೆ ಬಂದು ಅವರು ಕೂಡ ಪ್ರವಾಸವನ್ನು ಮಾಡ್ತಾರೆ, ಪ್ರಚಾರವನ್ನು ಮಾಡ್ತಾರೆ. ಪ್ರಧಾನಿ ಮೋದಿ, ಅಮಿತ್ ಶಾ, ಯೋಗಿ ಆದಿತ್ಯನಾಥ್ ಅವರು ಕೂಡ ಕರೆಸಿ ಸಪರೇಟ್ ಕೂಡ ಪ್ರಚಾರವನ್ನು ಮಾಡಲಿಕ್ಕೆ ಪ್ಲಾನ್ ನಡೀತಾ ಇದೆ. ಅದೆಲ್ಲದಕ್ಕೂ ಮೊದಲು ನಮ್ಮ ರಾಜ್ಯದ ಮುಖ್ಯಮಂತ್ರಿ ಅದು ಬಿಜೆಪಿಯ ನಾಯಕರಾದಂಥ ಬಸವರಾಜ ಬೊಮ್ಮಾಯಿ ಅವ್ರನ್ನ ಬಳಸ್ಕೊಳ್ಳಿಕ್ಕೆ ಬಿಜೆಪಿ ನಿರ್ಧರಿಸಿರುವಂಥದ್ದು. ನಾಳೆಯಿಂದ ಅವರ ಪ್ರಚಾರ ಕಾರ್ಯ ಆರಂಭವಾಗುತ್ತೆ. ಅದಕ್ಕೆ ಜಯವಾಹಿನಿ ಅಂತಲೂ ಕೂಡ ಹೆಸರಿಟ್ಟಿರುವಂಥದ್ದು. ಥ್ಯಾಂಕ್ ಯು ಶರತ್ ತಮ್ಮ ಮಾಹಿತಿಗಾಗಿ. ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ. ನೀವು ನೋಡ್ತಿದ್ದೀರಾ ಏಷ್ಯಾನೆಟ್ ಸುವರ್ಣ ನ್ಯೂಸ್.